ಥ್ಯಾಂಕ್ಸ್ ಹೇಳಬೇಕು. ಎಲ್ಲೇ ಹೋದ್ರು ಬಾತ್ರ ಎಲ್ಲೇ ಹೋದ್ರು ಒಂದೇ ರೆಸ್ಪಾನ್ಸ್, ಇದೇ ಖುಷಿ, ಇದೇ ಸಿಳ್ಳೆ, ಇದೇ ಚಪ್ಪಾಳೆ. ಥ್ಯಾಂಕ್ಸ್ ಹೇಳ್ಬೋದು ಅಷ್ಟೇ. ಬಹಳ ವರ್ಷಗಳ ಕನಸು ಇವತ್ತು ನಮ್ಮೆಲ್ಲರ ಕನಸು ಅಂತ ಹೇಳೋಣ, ಈ ಕನಸು ಈಡೇರಿದೆ. ಸರ್ ಥ್ಯಾಂಕ್ಸ್ ಹೇಳ್ತೀನಿ ನಾನು. ಇವತ್ತು ಈ ಕ್ಷಣದಲ್ಲಿ ಈ ಒಂದು ರೆಸ್ಪಾನ್ಸ್ ನಾವೆಲ್ಲ ನೋಡ್ತಿದ್ದೀವಿ ಅಂದರೆ, ಈ ಖುಷಿ ನಮ್ಮಲ್ಲಿದೆ ಅಂದರೆ ಅದಕ್ಕೆ ಇವ್ರ ಕಾರಣ. ಆ್ಯಂಡ್ ನನ್ನ ಡೈರೆಕ್ಟರ್ ಕಾರಣ, ಆ್ಯಂಡ್ ನನ್ನ ರವಿ ಬಂದರು, ಡೈರೆಕ್ಟರ್, ನಮ್ಮ ಕ್ಯಾಮ್ರಾಮನ್, ಆರ್ಟ್ ಡೈರೆಕ್ಟರ್, ಎಲ್ಲ ಟೆಕ್ನಿಷಿಯನ್. ಬಟ್ ನಾನು ಇವತ್ತು ಮತ್ತೆ ಸಿನಿಮಾನ ತುಂಬ ಸಲ ನೋಡಿದ್ದೀನಿ. ಇವತ್ತು ಮತ್ತೆ ಒಂದು ಸಿನಿಮಾ ನೋಡೋದಕ್ಕೆ ಒಂದು ರೀಸನ್ ಇದೆ, ಸ್ಪೆಷಲ್ ರೀಸನ್ನು. ಬಿಕಾಸ್ ನಾನು ರವಿ ಬಸ್ರಿಗೂ ಪ್ರಶಾಂತಿಗೆಲ್ಲ ರೇಗಿಸ್ತಾ ಇದ್ದೆ ಯಾವಾಗಲೂ. ಸಿನಿಮಾ ಲಾಸ್ಟ್ ಮಿನಿಟಲ್ಲಿ ನೀವು ಕೆಲಸ ಮಾಡ್ತಾ ಇರ್ತೀರಾ, ಸಿನಿಮಾ ಮುಗಿದ್ಮೇಲೆ ಕೆಲಸ ಮಾಡ್ತೀರಾ ಅಂತ. ಥಿಯೇಟ್ರಲ್ಲಿ ಏನು ಇದುವರೆಗೂ ನೀವು ಸೌಂಡ್ ನೋಡಿದ್ರಿ, ಇವತ್ತಿಂದ ಇನ್ನೂ ಬೇರೆ ಅಪ್ಡೇಟೆಡ್ ವರ್ಷನ್ ಸೌಂಡ್ ಮಾಡಿದ್ದಾರೆ. ಮೊದಲು ನೋಡಿದಾಗ ಜುಮ್ ಅಂತಿದ್ವಿ, ಈಗ ಜುಮ್ ಅನ್ನುತ್ತೆ. ಆ ಲೆವೆಲ್ಗೆ ಮಾಡಿದ್ದಾರೆ. ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಕ್ ಬಂದೆ. ಹ್ಯಾಟ್ಸ್ ಆಫ್. ಒಂದೊಂದು ಬೀಟು ಒಂದೊಂದು ಇದು ಹೆಂಗೆ ಕೇಳಿಸ್ತಿದೆ. ಐ ಡೋಂಟ್ ನೋ, ಏನೇ ನಾವು ಜಾಸ್ತಿ ಮಾತಾಡೋದಿಲ್ಲ, ಆಲ್ರೆಡಿ ನೀವೆಲ್ಲ ಮಾತಾಡ್ತಾ ಇದ್ದೀರಾ. ಥ್ಯಾಂಕ್ಸ್ ಹೇಳ್ಬೋದು ಅಷ್ಟೇ. ಥ್ಯಾಂಕ್ ಯು.